ಮುರಹರಿ ದರುಶನವಾನಿ ತೋರೆಯ ದೇವಾಂ ದರುಶನವಾನಿ ತೋರೆಯ ದರುಶನವಾನಿ ತೋರೆಯ ದೇವಾಂ ದರುಶನವಾನಿ ತೋರೆಯ ಪಾಂಡವರ ಇವರ ಪ್ರಾಣವು ನೀನು ಪಾಂಡವರ ಇವರ ಪ್ರಾಣವು ನೀನು ಪಾಂಡವರ ಇವರ ಪ್ರಾಣವು ನೀನು ಪರಮ ದಯಾಕರ ಕೊಡು ಎನಗ ಭಯವ ಪರಮ ದಯಾಕರ ಕೊಡು ಎನಗ ಭಯವ ಜೀವವು ನೀನೆಂದು ನಂಬಿಹೆನಯ್ಯ ಜೀವವು ನೀನೆಂದು ನಂಬಿಹೆನಯ್ಯ ಕರುಣಾಳು ಕೃಪೆ ತೋರಿ ಕನಿಕರಿಸೋ ಹರಿಯೇ ಕರುಣಾಳು ಕೃಪೆ ತೋರಿ ಕನಿಕರಿಸೋ ಹರಿಯೇ ದರುಶನವಾನಿ ತೋರೆಯ ದೇವಾಂ ದರುಶನವಾನಿ ತೋರೆಯ 12 ವರ್ಷ ವನವಾಸ 1 ವರ್ಷ ಅಜ್ಞಾತವಾಸವನ್ನು ಮುಗಿಸಿಕೊಂಡು ಹಸ್ತಿನಾವತಿಗೆ ಹಿಂದಿರುಗಿದರೂ ಸಹ ಪರಮಾತ್ಮನ ಕೃಪೆಯು ಇನ್ನೂ ನಮ್ಮ ಮೇಲೆ ಬರಲೇ ಇಲ್ಲವಲ್ಲ. ಇರಲಿ, ನಾನೀಗಲೇ ದ್ವಾರಕೆಗೆ ಹೋಗಿ ಪರಮಾತ್ಮನನ್ನೂ ಕಾಣುತ್ತೇನೆ. ಅರಣ್ಯವಾಸವ ಹಾಗಾನು ಸಾರದೆ ಅರಣ್ಯವಾಸವ ಹವರಾಗಾನು ಸಾರದೆ ಆನಂದದಿ ನಾವು ಕಳೆದೆವು ದೇವ ಆನಂದದಿ ನಾವು ಕಳೆದೆವು ದೇವ ಪಾಮರರಾದ ಪಾಂಡವರಿಗೆ ನೀ ಪಾಮರರಾದ ಪಾಂಡವರಿಗೆ ನೀ ಧರ್ಮದಿ ರಾಜ್ಯವ ದೊರಕಿಸೋ ದೇವ ಧರ್ಮದಿ ರಾಜ್ಯವ ದೊರಕಿಸೋ ದೇವ ಕರುಣಾಳು ಕೃಪೆ ತೋರಿ ಕನಿಕರಿಸೋ ಹರಿಯೇ ಕರುಣಾಳು ಕೃಪೆ ತೋರಿ ಕನಿಕರಿಸೋ ಹರಿಯೇ ದರುಶನವಾನಿ ತೋರೆಯ ದೇವಾಂ ದರುಶನವಾನಿ ತೋರೆಯ ಕೃಷ್ಣ ಶ್ರೀಹರಿ ವರದಿನಂ ತೆರಳುವೆ ವಾರಕ ನಗರಕ್ಕೆ ವರದಿನಂ ತೆರಳುವೆ ವಾರಕ ನಗರಕ್ಕೆ ಗುರು ಪಾಂಡವರನ್ನು ಸಿದ್ಧತೆಗೊಂಡೆಯ ಯುದ್ಧದ ಸಂಧಿಯ ಶೀಘ್ರದೊಳರು
ಬಲರಾಮರ ಸಹಾಯ ಪಡೆಯಲು ಅಂದ ಗೋಪ ಶ್ರೀಕೃಷ್ಣರ ಸಹಿತ ಬಲರಾಮರ ಸಹಾಯ ಪಡೆ ಬಲದಿನ ತೆರಳುವೆ ದ್ವಾರಕಾ ನಗರಕ್ಕೆ ಬಲದಿನ ತೆರಳುವೆ ದ್ವಾರಕಾ ನಗರಕ್ಕೆ ಭೀಮನ ವಧಿಸಲು ವಿಧ ವಿಧ ಪ್ರಯೋಗವೆಸಗಿದರು ಭೀಮನ ವಧಿಸಲು ವಿಧ ವಿಧ ಪ್ರಯೋಗವೆಸಗಿದರು ಕಲೀಮನವನು ಎದಗಿಡದೆ ಹೊದಗರಿಯನ್ವಯ ಗೋಪಿಯನು ಅಧೀಮನವನು ಎದಗಿಡದೆ ಹೊದಗರಿಯನ್ವಯ ಗೋಪಿಯನು ಆದವನ ಬೆಂಬಲದಿ ಮೆರೆಯುವ ಮದಂತ ಪಾಂಡವರಾತಕವಂ ಆದವನ ಬೆಂಬಲದಿ ಮೆರೆಯುವ ಮದಂತ ಪಾಂಡವರಾತಕವಂ ಕದನದಲ್ಲಿ ಮದವ ಮರೆದು ನಮ್ಮ ಕ್ರೋಧವನ್ನು ತೀರಿಸಿಕೊಳ್ಳಲು ಕದನದಲ್ಲಿ ಮದವ ಮುರಿದು ನಮ್ಮ ಕ್ರೋಧವನ್ನು ತೀರಿಸಿಕೊಳ್ಳಿ ಹೊರದಿನ ತೆರಳುವೆ ದ್ವಾರಕಾ ನಗರಕ್ಕೆ ಹೊರದಿನ ತೆರಳುವೆ ದ್ವಾರಕಾ ನಗರಕ್ಕೆ ಇನ್ನು ಪಾಂಡವರೊಡನೆ ಯುದ್ಧವು ಸಂಘಟಿಸಿದಂತೆ ಸರಿ ಈ ಚಂದ್ರಕುಲ ಚಕ್ರೇಶ್ವರನ ಛಲ ಮಾತು ಬಲವನ್ನ ಜಗತ್ತಿಗೆ ತೋರ್ಪಡಿಸಲು ಸಾಕ್ಷಿಯಾಗಿರುವುದು ಮುಂದಿನ ಮಹಾಯುದ್ಧ ಪಾಂಡವರು ಪಾಂಡವರಾದರೂ ಈ ಪೃಥ್ವಿಯನ್ನು ಆಳಲು ಅಸಮರ್ಥರು ಅವರಿಗರ್ಧ ರಾಜ್ಯ ಕೊಡುವುದಂತೂ ಸಾಧ್ಯವಿಲ್ಲದ ಮಾತು ಅವರು ನನ್ನಂತಹ ಗಂಡದ ಗಂಡಾಳುಗಳಾಗಿದ್ದಲ್ಲಿ ರಣರಂಗದಲ್ಲಿ ನನ್ನೊಡನೆ ಹೋರಾಡಿ ರಾಜ್ಯವನ್ನು ಪಡೆಯಲಿ ಇಲ್ಲವೇ ಪುನಃ ತಾಡಿಗೆ ಹೋಗಲಿ ಛಲ ತೊಟ್ಟು ಮಾಡುವೆನೆ ಯುದ್ಧ ಸತ್ತರೆ ವೀರ ಸ್ವರ್ಗ ಬದುಕಿದರೆ ಅಖಂಡ ಅಖಂಡ ಸಾಮ್ರಾಜ್ಯ ಅಂತೂ ಅರ್ಜುನನಿಗಿಂತ ಮೊದಲೇ ದ್ವಾರಕಾ ನಗರವನ್ನು ಪ್ರವೇಶಿಸಿ ಕೃಷ್ಣನನ್ನು ಸಂಧಿಸಿ ಯಾದವರ ಸೈನ್ಯ ಸಹಾಯವನ್ನು ಪಡೆಯುವನು ಯಾದವರ ಕನ್ನ ಸೈನ್ಯವು ದೊರೆತರೆ ಸುಲಭದಿ ಮಣಿಸುವ ಶತ್ರುಗಳ ಯಾದವರ ಕನ್ನ ಸೈನ್ಯವು ದೊರೆತರೆ ಸುಲಭದಿ ಮಣಿಸುವ ಶತ್ರುಗಳ ಬಾಬಾರಮಣನು ನಮ್ಮ ಸಮಾನರ ವಾಮಗೈದ ಭೀಮನ ಬಾಬಾರಮಣನು ನಮ್ಮ ಸಮಾನರ ವಾಮಗೈದ ಭೀಮನ ಮಧ್ಯಮ ಪಾಂಡವ ಮರ್ತನ ಬದಿಸಲು ಬಿಟ್ಟ ಕಳ್ಳ ಕೊಟ್ಟಿರನು ಬಣವ ಮಧ್ಯಮ ಪಾಂಡವ ಮರ್ತನ ಬದಿಸಲು ಬಿಟ್ಟ ಕಳ್ಳ ಕೊಟ್ಟಿರನು ಬಣ ಸಿಂಹಾಸನದಲ್ಲಿ ಕುಳಿತು ನಿರುತವು ಹರ್ಷದಿ ಕರೆಯನಾಳು ಸಿಂಹಾಸನದಲ್ಲಿ ಕುಳಿತು ನಿರುತವು ಹರ್ಷದಿ ಕರೆಯನಾಳು ಹೊರದಿನ ತೆರಳುವೆ ದ್ವಾರಕಾ ನಗರಕ್ಕೆ ಹೊರದಿನ ತೆರಳುವೆ ದ್ವಾರಕಾ ನಗರಕ್ಕೆ ಗುರು ಪಾಂಡವರನ್ನು ಸಿದ್ಧತೆಗೊಂಡಿಯ ಯುದ್ಧದ ಸುದ್ದಿಯ ಸಿಕ್ಕದನೊರುಗೆ ಗುರು ಪಾಂಡವರನ್ನು ಸಿದ್ಧತೆಗೊಂಡಿಯ ಯುದ್ಧದ ಸುದ್ದಿಯ ಸಿಕ್ಕದನು ಕಂದ ಗೋಪ ಶ್ರೀಕೃಷ್ಣನ ಸಹಿತ ಬಲರಾಮರ ಸಹಾಯ ಪಡೆಯಲು ಕಂದ ಗೋಪ ಶ್ರೀಕೃಷ್ಣನ ಸಹಿತ ಬಲರಾಮರ ಸಹಾಯ ಪಡೆ ಹೊರದಿನ ತೆರಳುವೆ ದ್ವಾರಕಾ ನಗರಕ್ಕೆ ಹೊರದಿನ ತೆರಳುವೆ ದ್ವಾರಕಾ ನಗರಕ್ಕೆ ಹೊರದಿನ ತೆರಳುವೆ ಹೊರದಿನ ತೆರಳುವೆ
ಬೇಕಾಗುತ್ತೆ ಅಷ್ಟೇ. ಈ ಪರಿ ಯೋಗ ನಿದ್ರೆಯೊಳಿಯುವುದು ಬಹುಸೂಲಿಗ ನಾಗಸಯನ ಹರಿ ಕುರು ಪಾಂಡವರ ಮುನಿ ವಿಚಾರದಿ ಚಿತ್ತಗಿಡಾಗಿಯನು ಸೂತ್ರಧಾರ ಕುರು ಪಾಂಡವರ ಭೂಮಿ ವಿಚಾರದಿ ಚಿತ್ತಗಿಡಾಗಿಯನು ಸೂತ್ರಧಾರ ಹರಿಯ ನಟನೆಯೋ ಆಶ್ಚರ್ಯಕರ ಹರಿಯ ನಟನೆಯೋ ಆಶ್ಚರ್ಯಕರ ನಿಗಮ ಗೋಚರನ ಕೀರ್ತಿ ಅಪಾರ ನಿಗಮ ಗೋಚರನ ಕೀರ್ತಿ ಅಪಾರ ನಾಗಸಯನ ಹರಿ ಈ ಪರಿ ಯೋಗ ನಿದ್ರೆಯೊಳಿಯುವುದು ಬಹುದೂಲಿಗ ನಾಗಸಯನ ಹರಿ ನಾಗಸಯನ ಹರಿ ನಾಗಸಯನ ಹರಿ. ಶ್ರೀಕೃಷ್ಣ ಪರಮಾತ್ಮರು ನಿದ್ರಿಸುತ್ತಿರುವರು, ನಾನು ಕ್ಷಣಕಾಲ ವಿಶ್ರಮಿಸಿಕೊಳ್ಳುವೆನು. ಏನಿ ಮಾಧವನ ಭವನದ ಶೃಂಗಾರ ವೈಭವ. ಭವ್ಯವಾಗಿದೆ ದ್ವಾರಕಾ ನಗರ, ಭವ್ಯವಾಗಿದೆ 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 ದ್ವಾರಕಾ ನಗರ. ಭವ್ಯವಾಗಿದೆ ದ್ವಾರಕಾ ನಗರ, ಭವ್ಯವಾಗಿದೆ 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 ದ್ವಾರಕಾ ನಗರ. ಹೊತ್ತು ರತ್ನದಿ ತಳಿರು ತೋರಣ ಸಾಲು ಗಂಬದ ತೊಬಗಿದು ಹೊತ್ತು ರತ್ನದಿ ತಳಿರು ತೋರಣ ಸಾಲು ಗಂಬದ ತೊಬಗಿದು ತಂಬೆ ಹೋರತಿಯನ್ನು ಹೋಲುವ ಶಿಲಾಬಾಲೆಯ ರಂಗವು ತಂಬೆ ಹೋರ್ವತಿಯನ್ನು ಹೋಲುವ ಶಿಲಾಬಾಲೆಯ ರಂಗವು. ಭವ್ಯವಾಗಿದೆ ದ್ವಾರಕಾ ನಗರ, ಭವ್ಯವಾಗಿದೆ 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 ದ್ವಾರಕಾ ನಗರ. ತಳಿರು ತೋರಣ ಸಾಲು ಗಂಬದ ತೊಬಗಿದ ಹೊತ್ತು ರತ್ನದಿ ತಳಿರು ತೋರಣ ಸಾಲು ಗಂಬದ ತೊಬಗಿದು ದೇವಲೋಕವನಾಟಿಸುವುದು ನಂದಗೋಪನ ಭವನವು ನಂದಗೋಪನ ಭವನವು ಈ ನಂದಗೋಪನ ಭವನವು. ಭವ್ಯವಾಗಿದೆ ದ್ವಾರಕಾ ನಗರ, ಭವ್ಯವಾಗಿದೆ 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 ದ್ವಾರಕಾ ನಗರ. ಏನಿ ಮಾಧವನ ಭವನದ ಶೃಂಗಾರ ವೈಭವ. ಎತ್ತ ನೋಡಿದ ರತ್ನ ಮುತ್ತು ರತ್ನಗಳಿಂದ ಕೂಡಿದ ಎತ್ತನೆಯ ಮಣಿಮಕುಟ
ವಜ್ರ ವೈಡೂರ್ಯಗಳಿಂದ ಶೋಭಿಸುತ್ತಿರುವುದಲ್ಲ ಈ ಮಾಧವನ ಅರಮನೆ. ಇನ್ನು ಮುಂದೆ ಹೋಗಿ ನೋಡುತ್ತೇನೆ. ಅಪ್ಪ, ಏನಿ ಭವನದ ವೈಭವ ನೋಡಲಾಶ್ಚರ್ಯವಾಗಿದೆ. ಏನಿ ಭವನದ ವೈಭವ ನೋಡಲಾನಂದವಾಗಿದೆ. ನೋಡಲಾನಂದವಾಗಿದೆ. ಏನಿ ಭವನದ ವೈಭವ ನೋಡಲಾಶ್ಚರ್ಯವಾಗಿದೆ. ಏನಿ ಭವನದ ವೈಭವ ನವಿಲು ಸಾರಂಗ ಪಕ್ಷಿಗಳು ಹೇಗೆ ನಗುತ್ತಿವೆ. ನವಿಲು ಸಾರಂಗ ಪಕ್ಷಿಗಳು ಹೇಗೆ ನಗುತ್ತಿವೆ. ಒಂದು ಮಾಣಿಕ್ಯ ರತ್ನಗಳು ಹೇಗೆ ತಳತಳಿಸುತ್ತಿವೆ. ನವಿಲು ಸಾರಂಗ ಪಕ್ಷಿಗಳು ಹೇಗೆ ನಗುತ್ತಿವೆ. ಒಂದು ಮಾಣಿಕ್ಯ ರತ್ನಗಳು ಹೇಗೆ ತಳತಳಿಸುತ್ತಿವೆ. ದೇವಲೋಕದಿ ಲೋಕವೇ ಬೆರಗಿಳಿದಂತಿದೆ. ದೇವಲೋಕದಿ ಲೋಕವೇ ಬೆರಗಿಳಿದಂತಿದೆ. ಎಂದಿತು ಈ ಧರ್ಮದ ಸಿರಿತನ. ಎನಿತು ಈ ಕೃಷ್ಣನ ಧರ್ಮದ ಸಿರಿತನ. ಏನಿ ಭವನದ ವೈಭವ ನೋಡಲಾಶ್ಚರ್ಯವಾಗಿದೆ. ಏನಿ ಭವನದ ವೈಭವ ನೋಡಲಾನಂದವಾಗಿದೆ. ನೋಡಲಾನಂದವಾಗಿ ಏನಿ ಭವನದ ವೈಭವ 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 ಚಿತ್ರಕಲೆಗಳ ವೈಭವ. ಕಲಾಶಿಲ್ಪಿಗಳ ಕೈ ಚಳಕದಿಂದ ಕೆತ್ತಲ್ಪಟ್ಟ ನವರತ್ನ ಖಚಿತವಾದ ಸೋಲು ಗಂಬಗಳ ಸೊಬಗು ದೃಷ್ಟಿ ಬೀರಿದುಡೆ. ಚಿತ್ತ ಚಾಪಲ್ಯದಿಂದ ಕಂಗೊಳಿಸುವ ಭಾವಭಂಗಿಗಳ ಮಧುರ ಮಿಲನ. ಈ ಮಂದಿರದಲ್ಲಿ ರಂಭ, ಊರ್ವಶಿ, ಮೇನಕೆ, ತಿಲೋತ್ತಮೆಯರ ಮನಮೆಚ್ಚುವಂತೆ ಸಿದ್ಧ ಮಾಡಿ ಕೊಟ್ಟಿರುವ ಕುಸುಮ ಕೋಮಲ ತಲ್ಪದಂತೆ ಶೋಭಿಸುತ್ತಿರುವ ಮಾಧವನ ಶಯನಾಗೃಹವು ಎನ್ನ ಶರೀರವನ್ನೇ ಹೊತ್ತು ಮನಸ್ಸಿನ ಚಿತಾಜ್ಞೆಯನ್ನು ಹರಿಸಿ ಸಾಮ್ರಾಜ್ಯದ ಸಿರಿಯನ್ನೆಲ್ಲ ಮರೆಸುತ್ತಿರುವುದೆಲ್ಲ ಬಳ್ಳಿಯಂತೆ ಬಳುಕುವ ನಡು, ಮಿಂಚಿನಂತೆ ಹೊಳೆಯುವ ನಯನಗಳು, ಸಂಪಿಗೆ ಹೂವಿನಂತಹ ನಾಸಿಕ, ಮಧುಚಂದ್ರನನ್ನೇ ಮೋಹಿಸುವಂತಹ ಮಂದಹಾಸ. ಇದನ್ನೊಂದು ಸಾರಿ ಬಿಗಿದಪ್ಪನೇ
ಸ್ವಾಗತ ಸ್ವಾಗತ ಗುರುನಂದನ ಸ್ವಾಗತ ಸ್ವಾಗತ ಗುರುನಂದನ ಸ್ವಾಗತ ದುರ್ಯೋಧನ ಸ್ವಾಗತ ವಯ್ಯ ದುರ್ಯೋಧನ ಸ್ವಾಗತ ಸ್ವಾಗತ ಗುರುನಂದನ ಕುರುವಂಶ ಕುಲ ತಿಲಕ ಕೌರವೇಶ್ವರ ಕುರುವಂಶ ಕುಲ ತಿಲಕ ಕೌರವೇಶ್ವರ ನವರತ್ನ ಖಚಿತ ಸಿಂಹಾಸನ ಈಶ್ವರ ಕುರುವಂಶ ಕುಲ ತಿಲಕ ಕೌರವೇಶ್ವರ ನವರತ್ನ ಖಚಿತ ಸಿಂಹಾಸನ ಈಶ್ವರ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ ಬಲೆ ಬಲೆ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ ಬಲೆ ಬಲೆ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ ರಣರಂಗದಿ ಜೀವ ಪ್ರಚಂಡ ಗೌರವ ರಣರಂಗದಿ ಜೀವ ಪ್ರಚಂಡ ಗೌರವ ಸ್ವಾಗತ ಸ್ವಾಗತ ಗುರುನಂದನ ಕರದೊಳ್ಳು ಗದೆಯು ಪಿಡಿದಿಹ ವೀರ ಶರೀರ ಭೂಮಿಸಿದ ಹುಲಿಯಾಕಾರ ಕರದೊಳ್ಳು ಗದೆಯು ಪಿಡಿದಿಹ ವೀರ ಶರೀರ ಭೂಮಿಸಿದ ಹುಲಿಯಾಕಾರ ಉರಿ ಬೀಸೆಯದರ ಬೀಸರಕಾರ ಉರಿ ಬೀಸೆಯ ದೊರೆ ಈ ಸರದಾರ ನಡೆಯುವ ಭಂಗಿಯು ಬಲು ಗಂಭೀರ ನಡೆಯುವ ಭಂಗಿಯು ಬಲು ಗಂಭೀರ ಸ್ವಾಗತ ಸ್ವಾಗತ ಗುರುನಂದನ ಸ್ವಾಗತ ವಯ್ಯ ದುರ್ಯೋಧನ ಸ್ವಾಗತ ವಯ್ಯ ದುರ್ಯೋಧನ ಸ್ವಾಗತ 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 ಗುರುನಂದನ ಗುರುನಂದನ ಗೌರವೇಶ್ವರ ಭ್ರಾಂತು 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 ನನ್ನ ಅರಮನೆ ವೈಭವಕ್ಕಿಂತಲೂ ಮಾಧವನ ಶಯನಾಗ್ರಹವು ಅದ್ಭುತವೇ ರಮಣೀಯ ಶೋಭಾಯಮಾನವೇನು ಅಲ್ಲ.
ಸಾತ್ವಿಕಿ, ಕೃಷ್ಣನಲ್ಲಿ ಶ್ರೀಕೃಷ್ಣನನ್ನು ನಿದ್ರಿಸುತ್ತಿರುವರು ಕುರುರಾಜ. ಏನು? ನಾನು ಹಸ್ತಿನಾವತಿಯಿಂದ ದ್ವಾರಕೆಗೆ ಬಂದರು, ಇನ್ನು ಕೃಷ್ಣನ ನಿದ್ರೆಯು ಮುಗಿದಿಲ್ಲ. ವಿರಾಟ ನಗರದ ಮದುವೆ ಸಂಭ್ರಮದಲ್ಲಿ ಅನೇಕ ರಾತ್ರಿ ಜಾಗರಣೆ ಕಳೆದಂತಿದೆ. ಅದಿರಲಿ, ನಿನ್ನೊಡನೆ ಒಂದು ಮಾತಿದೆ. ಅದೇನು ಹೇಳು ಕುರುರಾಜ. ಪಾಂಡವರಿಗೂ ನಮಗೂ ಯುದ್ಧವು ಸಂಘಟಿಸಿರುವುದು. ಅದರಲ್ಲಿ ನೀವು ನಮ್ಮ ಪಕ್ಷ ವಹಿಸಬೇಕು. ಇದಕ್ಕೆ ನಿನ್ನ ಉತ್ತರ? ಇದಕ್ಕೆ ಉತ್ತರ ಕೊಡಲು ನಾವು ಸ್ವತಂತ್ರರಲ್ಲ. ಪರಮಾತ್ಮರು ಎಲ್ಲಿರುವರೋ ನಾವು ಸಹ ಅಲ್ಲೇ ಇರುವವು. ಪ್ರಶ್ನೆಗೆ ಸರಿಯಾದ ಉತ್ತರ. ಕೃಷ್ಣನು ನಮ್ಮ ಪಕ್ಷವಾದರೆ ಯಾದವ ಅಕ್ಷೋಣಿ ಸೈನ್ಯವೆಲ್ಲವೂ ನಮ್ಮ ಪಕ್ಷ ಸೇರಿದಂತೆ. ಸಂದೇಹವೇಕೆ? ಪರಮಾತ್ಮರು ಎಚ್ಚರಗೊಳ್ಳಲಿ, ನೀವು ವಿಶ್ರಾಂತಿಯನ್ನು ಪಡೆಯಿರಿ. ಕೃಷ್ಣ, ಮಾಧವ, ಮುಕುಂದ, ಎಂತಹ ನಿಶ್ಚಿಂತ ಕಲಾಪುರುಷನಯ್ಯ ಇವ. ರಾಜ್ಯಕೋಸಾದಿಗಳನ್ನೆಲ್ಲ ತನ್ನ ಅಣ್ಣನಾದ ಬಲಭದ್ರನಿಗೆ ಒಪ್ಪಿಸಿ ತಾನು ಮಾತ್ರ ಸುಖತಲ್ಪದಲ್ಲಿ ನಿದ್ರಪರವಶನಾಗಿರುವನು. ನಿದ್ರಿಸಲಿ, ಚೆನ್ನಾಗಿ ನಿದ್ರಿಸಲಿ. ಕೃಷ್ಣನು ಎಚ್ಚರವಾಗುವ ತನಕ ಈ ಮಂದಿರದಲ್ಲಿ ಕಾದು ಕುಳಿತು ನಾನು ಬಂದ ಕಾರ್ಯವನ್ನ ಸಾಧಿಸಿಕೊಂಡು ಹೋಗುತ್ತೇನೆ. ರಾಜಾದಿರಾಜ, ಮಾರ್ಥಾಂಡ ತೇಜ, ಭೂಮಂಡಲದೊಳ್ ಅಖಂಡ ಕೀರ್ತಿ ಪ್ರಚಂಡ, ಕುರುಕುಲ ಚಂದ್ರ ಸಾರ್ವಭೌಮ, ಚಕ್ರವರ್ತಿ, ಚಲದಂಕ ಮಲ್ಲ, ಈ ಕೌರವೇಶ್ವರನಾದ ನಾನು ಗೋಪಾಲಕನ ಪಾದಸ್ಥಳದಲ್ಲಿ ಅಸಂಭವ, ಅಪಮಾನ, ನನಗೆ ಯೋಗ್ಯವಾದ ಪೀಠ. ಸಾತಕಿ, ಎಲ್ಲಿ ನನ್ನ ಪ್ರಾಣಸಖ? ಇನ್ನೆಲ್ಲಿ ನೀನು ಪ್ರಾಣಸಕ ಪಾರ್ಥ? ಏಕೆ, ಏನಾಯಿತು? ನನಗೆ ಅದನ್ನೇ ಹೇಳಲು ಭಯವಿಲ್ಲ, ನೀನೇ ನೋಡು ಪಾರ್ಥ. ಓಹೋ, ದುರ್ಯೋಧನನು ನನಗಿಂತಲೂ ಮೊದಲು ದ್ವಾರಕೆಯಲ್ಲಿ. ಅರ್ಜುನ, ನಿನ್ನ ಆಲಸ್ಯ ಪ್ರವೃತ್ತಿಯ ಫಲದಿಂದ ಆ ದುರ್ಯೋಧನನು ಶ್ರೀಕೃಷ್ಣನ ಸಹಾಯವನ್ನು ಪಡೆಯವನು. ಇದೆಂತ ವಿಳಂಬನೆ ಪಾರ್ಥ? ಇದು ವಿಳಂಬನೆಯಲ್ಲ ಸಾರ್ಥಕಿ, ಪಾಂಡವರ ದುರ್ದೈವ. ಅಥವಾ ನಾವು ಮರುವುದಾದರೂ ಏಕೆ? ಕೌರವರು ನಮ್ಮ ಆತ್ಮೀಯರಲ್ಲವೇ? ವಾಸುದೇವನ ಕೃಪಾ ದೃಷ್ಟಿಯು ಅವರ ಮೇಲೆ ಬಿದ್ದರೂ ಸಹ ನಮಗೆ ಸಂತೋಷದ ವಿಷಯ. ನಾನು ಮತ್ತು ನನ್ನ 4 ಸಹೋದರರು ಪಾಂಚಾಲಿ ಸಮೇತ ಚಿರತನ ಸಲುವಾಗಿ ವನವಾಸಕ್ಕೆ ತೆರಳುವೆವು. ಅಮ್ಮ ಇಚ್ಛೆ. ಅರ್ಜುನ, ನನ್ನನ್ನು ನೋಡಿ ನಿನಗೆ ಇಷ್ಟೊಂದು ಅಸಮಾಧಾನವೇ? ನೀನು ದ್ವಾರಕೆಗೆ ಹೊರಟೆ ಎಂಬ ವಿಚಾರವನ್ನು ಕೇಳಿ ತಿಳಿದ ಬಳಿಕವೇ ನಾನು ಹೊರಟಿದ್ದು. ಆದರೆ ನನ್ನ ಸುದೈವ ಬಲದಿಂದ ನಾನೇ ಮೊದಲು ಇಲ್ಲಿಗೆ ಬಂದೆನು. ಗುರು ಸನ್ನಿಧಿಗೂ ದೇವ ಮಂದಿರಕ್ಕೂ ಮೊದಲು ಹೋದರೇನು, ಮನೆಯಲ್ಲಿ ಹೋದರೇನು, ಅವರವರ ಭಾವಾನುಸಾರವಾದ ಫಲವು ಅವರಿಗೆ ಲಭಿಸುವುದಲ್ಲವೇ? ಭಾವ ಭಕ್ತಿಗಳೆಂದು ಸುಮ್ಮನೆ ಕುಳಿತರೆ ಕಾರ್ಯವಾಗುವುದೇ ಧನಂಜಯ? ಇಂತಹ ಸಮಯದಲ್ಲಿ 4 ಕಡೆ ತಿರುಗಾಡಿದ್ರಲ್ಲವೇ ಹಲವು ಮಂದಿ ರಾಜರ ಸಹಾಯವು ದೊರಕುವುದು. ನಾನು ದ್ವಾರಕೆಗೆ ಬಂದಿರುವುದು ಈ ಮಹಿಮಾಮೂರ್ತಿಯ ಪಥದಳದಲ್ಲಿ ಕುಳಿತು 4 ಮಾತುಗಳನ್ನು ಕೇಳಬೇಕೆಂಬ ಇಚ್ಛೆಯಿಂದ. ಸರಿ, ನೀನು ಯಾವ ಇಚ್ಛೆಯಿಂದಲಾದ್ರೂ ಬಾ. ಆದ್ರೆ ಈ ಸಾರಿ ಕೃಷ್ಣ ನನ್ನ ಕೈಗೆ ಸಿಕ್ಕಿಬಿದ್ದನು. ಒಂದು ವೇಳೆ ಸಿಕ್ಕಿಬಿದ್ದರೂ ಸಂತೋಷವೇ. ಕುರು ಪಾಂಡವರ ದಮನಿಗಳಲ್ಲಿ
ಒಂದೇ ಅಂಶದ ಪವಿತ್ರವಾದ ರಕ್ತವು ಹರಿಯುತ್ತಿರುವುದೆಂಬುದನ್ನು ನಾನು ಮರೆತಿಲ್ಲ, ನೀನು ಸಹ ಮರೆಯಬೇಡ. ನಾನು ಮರೆತಿಲ್ಲ. ಹೇ ಜನಾರ್ದನ, ಜಾಗರೂಕನಾಗು. ಜಗತ್ತಿನ ಜೀವಕೋಟಿಯನ್ನು ಅಸತ್ಯದಿಂದ ಸತ್ಯದ ಸೀಮೆಗೆ ಸೇರಿಸು. ಅಂಧಕಾರದಿಂದ ಬಳಲುತ್ತಿರುವ ನಮ್ಮನ್ನು ಬೆಳಕಿಗೆ ಕರೆದುಕೊಂಡು ಹೋಗು. 7 ಚಕ್ರಪಾಣಿ 7 3 ಲೋಕದ ಮಂಗಳವು ನಿನ್ನಲ್ಲಿಯೇ ಸೇರಿದೆ. ಸಬರಿ ಗಭಯವನಿಟ್ಟ ಪ್ರಭುವೆಯೇಳು, ಭಕ್ತ ವಿಭೀಷಣನ ಕಾಯ್ದ ಸ್ವಭಾವವ ತಾಳು. ಏನು ನಿನ್ನ ಲೀಲೆ ದೀನದಯಾಳು. ಶೀಘ್ರದಿಂಜಾಗೃತನಾಗಿ ಎನ್ನ ಮರ ಕೇಳ ಪರಮ ಕುಮಾರು. ಓ ಸಿಂಧು ಸಯನ ಸುಂದರವಾದನ, ಓ ಸಿಂಧು ಸಯನ ಸುಂದರವಾದನ, ನಿಹಿಗಿಸೋ ಲೋಕದ ಭವ ಬಂಧನ, ನಿಹಿಗಿಸೋ ಲೋಕದ ಭವ ಬಂಧನ. ಓ ಸಿಂಧು ಸಯನ ಅಜಗಳ ನಗಗೀಡಾಗಿರದೆ ಲೋಕನಿಂದ ಇಂಜಾಗುತನಾಗು. ಅಜಗಳ ನಗಗೀಡಾಗಿರದೆ ಲೋಕನಿಂದ ಇಂಜಾಗುತನಾಗು. ಓ ಸಿಂಧು ಸಯನ ಸುಂದರವಾದನ, ನಿಹಿಗಿಸೋ ಲೋಕದ ಭವ ಬಂಧನ, ನಿಹಿಗಿಸೋ ಲೋಕದ ಭವ ಬಂಧನ. ಯುಗ ಯುಗದ ಪರಿಹಂತ್ಯವು ನೀನು, ನಗು ನಗುತ್ತಲೇ ಈ ಜಗವ ಬೆಳಗಿದೆ. ಯುಗ ಯುಗದ ಪರಿಹಂತ್ಯವು ನೀನು, ನಗು ನಗುತ್ತಲೇ ಈ ಜಗವ ಬೆಳಗಿದೆ. ಮುಗು ಮುನಿದರ್ಪದ ಹಾಸ್ಯನಲಿಸಿ ಮೋಕ್ಷವ ನೀಡಿದ ತಂದೆ. ಮೃಗು ಮುನಿದರ್ಪದ ಹಾಸ್ಯನಲಿಸಿ ಮೋಕ್ಷವ ನೀಡಿದ ತಂದೆ. ಓ ಸಿಂಧು ಸಯನ ಸುಂದರವಾದನ, ನಿಹಿಗಿಸೋ ಲೋಕದ ಭವ ಬಂಧನ, ನಿಹಿಗಿಸೋ ಲೋಕದ ಭವ ಬಂಧನ. ಪಾಂಡವರ ಆರಾಧ್ಯವರಣ್ಯ, ಬ್ರಹ್ಮಾಂಡದಳು ನೀನೆ ಶರಣ್ಯ. ಪಾಂಡವರ ಆರಾಧ್ಯವರಣ್ಯ, ಬ್ರಹ್ಮಾಂಡದಳು ನೀನೆ ಶರಣ್ಯ. ಅಂದು ಸಭೆಯೊಳಗೆ ದ್ರೌಪದಿಯು ಅಪಮಾನವು ಸಹಿಸದೆ ಮೊರೆಯಿಡಲು. ಅಂದು ಸಭೆಯೊಳಗೆ ದ್ರೌಪದಿಯು ಅಪಮಾನವು ಸಹಿಸದೆ ಮೊರೆಯಿಡಲು.
ಧನಂಜಯ, ಸೌಖ್ಯವೇ? ಸಮಾಚಾರವೇನು? ಚೇಚೆ, ಈ ಚರಣದಡಿಯಲ್ಲೇಕೆ ಕುಳಿತುಕೊಂಡೆ ಪಾರ್ಥ? ಆ ಪಾರ್ಶ್ವಗಳಲ್ಲಿ ಪೀಠಗಳಿಲ್ಲವೇ? ಪರಮಾತ್ಮ, ತಮ್ಮ ಚರಣ ಸನ್ನಿಧಿಯ ಸ್ಥಾನ ಅದೇ ನನಗೆ ಮಹಾಪ್ರಸಾದ. ವಾಸುದೇವ, ಯಾರು? ಗುರುಚಕ್ರೇಶ್ವರ. ಓ ಭಾವ ದುರ್ಯೋಧನ, ಸೌಖ್ಯವೇ? ಸಮಾಚಾರವೇನು? ಬಂದವರು ನೀವಾದರೂ ನನ್ನನ್ನು ಎಚ್ಚರಿಸಬಹುದಾಗಿತ್ತಲ್ಲ ಭಾವ. ಚಕ್ರವರ್ತಿಯಾದ ನೀನೂ ಸಹ ನನ್ನ ಸಮಯವನ್ನು ನಿರೀಕ್ಷಿಸುವಂತಾಯಿತೆ ಭಾವ. ಕೃಷ್ಣ, ನಿದ್ರೆ ಮಾಡುವವರನ್ನ ಎಚ್ಚರಿಸಬಹುದು, ಆದರೆ ನಿನ್ನಂತಹ ನಿದ್ರಾವೇಶಧಾರಿ ನೀ ಎಚ್ಚರಿಸಲು ಸಾಧ್ಯವೇ? ನಾನು ಬಂದು ಬಹಳ ಹೊತ್ತಾದರೂ ನನ್ನನ್ನು ನೀನು ಗಮನಿಸದೆ ನಿನ್ನ ಪ್ರಾಣಮಿತ್ರ ಪಾರ್ಥನನ್ನ ಕಂಡ ತಕ್ಷಣ ಎದ್ದು ಕುಳಿತು ಭಾಷಣವನ್ನೇ ಪ್ರಾರಂಭಿಸಿದೆ. ಚೆನ್ನಾಗಿದೆ ಈ ನಿನ್ನ ಕಪಟ ನಾಟಕ. ಹಾಗೇನಿಲ್ಲ ಭಾವ, ನೀವೀರ್ವರು ಬಂದದ್ದನ್ನ ನಾನು ನೋಡಲೇ ಇಲ್ಲ. ಅದಿರಲಿ, ನೀವಿಬ್ಬರು ಇಲ್ಲಿಗೆ ಏಕಕಾಲದಲ್ಲಿ ಬರಲು ಕಾರಣ? ಕೃಷ್ಣ, ಪಾಂಡವರಿಗೂ ನಮಗೂ ಯುದ್ಧವು ಸಂಘಟಿಸಿರುವುದು, ಅದರಲ್ಲಿ ನೀನು ನಮ್ಮ ಪಕ್ಷ ವಹಿಸಬೇಕೆಂದು ಪ್ರಾರ್ಥಿಸಲು ನಾನಿಲ್ಲಿಗೆ ಬರಬೇಕಾಯಿತು. ಅರ್ಜುನ, ಪರಮಾತ್ಮ, ನೀನು ಕೂಡ ಯಾದವರ ಸಹಾಯವನ್ನ ಬೇಡುವ ಉದ್ದೇಶದಿಂದ ಬಂದೆ ಎಂದು ತೋರುವುದು. ಹೌದು ಪರಮಾತ್ಮ. ಭಾವ, ನನ್ನ ಮಾತನ್ನು ಕೇಳು ಭಾವ. ಪಾರ್ಥ, ಪರಮಾತ್ಮ. ದುರ್ಯೋಧನ, ಕೃಷ್ಣ, ರಾಜ್ಯಗದ್ದುಗೆಯ ಮಹದಾಸೆಯಿಂದ ಯುದ್ಧದ ಅಮಲೇರಿ ಭಾವ. ಕೃಷ್ಣ, ಪರಮಾತ್ಮ. ರಾಜ್ಯಗದ್ದುಗೆಯ ಮಹದಾಸೆಯಿಂದ ಯುದ್ಧದ ಅಮಲೇರಿ ಸಮರ ಸಾರುವುದರ ಪ್ರಯುಕ್ತ ಸಾವನ್ನಪ್ಪುವುದು ಕುರು ಪಾಂಡವರೆಂದರಿತೆಯ ಬಾವಾ. ಮತ್ತೆ ಇಲ್ಲ, ಭರತ ಭೂಮಾತೆಯ ಸಹಿತ ನಾಡಿನ ಸಮಸ್ತ ಸೈನ್ಯವೇ ಮಡಿದು ನಾರಿ ಮುತ್ತೈದೆಯರು ಮಾಂಗಲ್ಯಗಳಂ ಕಿತ್ತೆಸಲು ರಕ್ತದ ಮಡುವಿನೋಳ್ ಹುಡುಕಾಡ ತೊಡಗುವರು. ತಮ್ಮ ಪತಿಪುತ್ರರ ಶವಗಳು ರಕ್ತದ ಮಡುಗಿನೋಳ್ ಹುಡುಕಾಡ ತೊಡಗುವರು. ತಮ್ಮ ಪತಿಪುತ್ರರ ಶವಗಳು ಭಾವ. ಕೃಷ್ಣ, ಪಾರ್ಥ, ಪರಮಾತ್ಮ. ಮೂಲದಲ್ಲಿ ಶತಕೋಟಿ ರಾಜ ಮಹಾರಾಜರಾಳಿದ ಏನೆಲ್ಲವೂ ಭಾವ. ಕೃಷ್ಣ, ಪರಮಾತ್ಮ. ಮೂಲದಲ್ಲಿ ಶತಕೋಟಿ ರಾಜ ಮಹಾರಾಜರಾಳಿದ ಏನೆಲ್ಲವೂ ಯಾರಲೇ ಸ್ಥಿರವಾಗುಳಿದಿರುವುದು ಭಾವ. ಯಾರಲೇ ಸ್ಥಿರವಾಗುಳಿದಿರುವುದು ಗಮನಿಸಿದೊಡೆ ಸಮಾಧಾನ ಕಾಂಬುದು. ಗಮನಿಸಿದೊಡೆ ಸಮಾಧಾನ ಕಾಂಬುದು. ಧರಣಿ ನಾರಿಯಾರನು ವರಿಸಿದನು ಭಾವ.
ಪ್ರಳಯದಿಂದ ಯಾರಿಗೆ ಹೋದು ಆದಾಯ ಅನುಜರಿಗನ್ಯಾಯ ಗೈವುದು ನ್ಯಾಯವೇ ಅನುಜರಿಗನ್ಯಾಯ ಗೈವುದು ನ್ಯಾಯವೇ ಸಹಜಾತರಿಗೆ ಸಮಭಾಗ ನೀಡಿ ಸಹಜಾತರಿಗೆ ಸಮಭಾಗ ನೀಡಿ ಮುಂದಿನ ಸಂತತಿಗಾದರ್ಶನಾಗೋ ಮುಂದಿನ ಸಂತತಿಗಾದರ್ಶನಾಗೋ ಮೂಲದಲ್ಲಿ ಶತಕೋಟಿ ರಾಜ ಮಹಾರಾಜರಾಡಿದ ನೆಲವೋ ಯಾರಲೇ ಸ್ಥಿರವಾದುಳಿದು ಭಾವ ಕೃಷ್ಣ ಪರಮಾತ್ಮ ಯಾರಲೇ ಸ್ಥಿರವಾದುಳಿದು ಗಮನಿಸಿದೊಡೆ ಸಮಾಧಾನ ಕಾಂಬುದು ಗಮನಿಸಿದೊಡೆ ಸಮಾಧಾನ ಕಾಂಬುದು ಧರಣಿ ನಾರಿ ಯಾರನು ವರೆಸಿಹಳೋ ಧರಣಿ ನಾರಿ ಯಾರನು ವರೆಸಿಹಳೋ ಯಾರೊಡನೆ ಸಮಾಗಮ ಯಾರೊಡನೆ ಸಮಾಗಮ ಬಯಸಿಹಳೋ ಎಂಬ ವಿಚಾರವ ಅನುಸರಿಸೋ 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 ಆದ್ದರಿಂದ ದಾಯಾದಿಗಳಾದ ನೀವು ಒಡೆದಾಡಿ ಮಡಿಯುವುದು ಬೇಡ ನನ್ನ ಮಾತನ್ನು ನಿರಾಕರಿಸಬೇಡ ಭಾವ ಮಾಧವ ಮುಕುಂದ ರಾಜನೀತಿ ಶಾಸ್ತ್ರದಲ್ಲಿ ನಿನಗಿಂತಲೂ ಹೆಚ್ಚಿನ ಪರಿಶ್ರಮ ನನಗುಂಟು ನಿನ್ನಿ ಉಪದೇಶವನ್ನು ನಿಲ್ಲಿಸಿ ನಮ್ಮಿರುವರ ಬೇಡಿಕೆಯನ್ನು ಈಡೇರಿಸು ಅರ್ಜುನ ಪರಮಾತ್ಮ ಕೇಳಿದೆ ನಿಮ್ಮಣ್ಣನಾಡುವ ಮಾತುಗಳನ್ನ ನನ್ನ ಒಂದು ತಿಳಿಯೋದು ಪರಮಾತ್ಮ, ತಾವು ನಿದ್ರೆಯಿಂದ ಎಚ್ಚರಗೊಂಡಾಗ ತಮ್ಮ ಕೃಪಾ ದೃಷ್ಟಿಯು ನಮ್ಮ ಮೇಲೆ ಬಿದ್ದುದಾದ್ದರಿಂದ ತಾವು ನಮಗೆ ಸಹಾಯ ಮಾಡಲೇಬೇಕು ದೇವ. ಸಾಧ್ಯವಿಲ್ಲ ಸಾಧ್ಯವಿಲ್ಲ ಮುಕುಂದ, ನೀನು ವೀರನು ನ್ಯಾಯಶೀಲನು. ಮೊದಲು ನಿನ್ನ ಬಳಿಗೆ ಯಾರು ಬಂದರು ಅವರ ಪಕ್ಷ ವಹಿಸುವುದು ವೀರೋಚಿತವಾದ ಧರ್ಮ. ಆದ್ದರಿಂದ ಮೊದಲು ಇಲ್ಲಿಗೆ ಬಂದ ನನ್ನ ಪಕ್ಷವನ್ನು ವಹಿಸಿದ ಆದರೆ ಧರ್ಮವನ್ನು ಪಾಲಿಸಿದಂತಾಗುವುದು. ದುರ್ಯೋಧನ, ನಿಧಾನವಾಗಿ ಆಲೋಚಿಸು. ದುರ್ಯೋಧನ, ನೀನು ಮೊದಲು ಬಂದೆ ಎಂಬ ವಿಚಾರದಲ್ಲಿ ನನಗೆ ಸ್ವಲ್ಪವೂ ಸಂದೇಹವಿಲ್ಲ. ನಾನು ನಿದ್ರೆಯಿಂದ ಎಚ್ಚರಗೊಂಡಾಗ ಮೊದಲು ಪಾರ್ಥನನ್ನು ಕಂಡೆನು. ಕಂಡ ಮಾತ್ರಕ್ಕೆ ಪಾರ್ಥನಾದರೂ ನಿನಗಿಂತಲೂ ಚಿಕ್ಕವನಾದ್ದರಿಂದ ತನಗೆ ಬೇಕಾದದ್ದನ್ನ ಕೇಳುವ ಅಧಿಕಾರವು ಪಾರ್ಥನಿಗಿರುವುದು. ಎಲ್ಲಾ ಕಬಡ್ಡಿ ನಿಮ್ಮೀರ್ವರಿಗೂ ಸಹಾಯ ಮಾಡಿ ಈಗ ಕೇಳಿರಿ. ಅಪ್ರತಿಮ ವೀರಭಟರಿಂದ ಕೂಡಿದ ಅಣ್ಣ ಬಲರಾಮ ಸಹಿತ ಅಕ್ಷೋಣಿ ಯಾದವ ಸೈನ್ಯವು ಒಂದು ಕಡೆಯಾದರೆ, ಯುದ್ಧಯುಮುಖನು ನಿರಸ್ತ್ರನು ನಿರಾಯದನು ಆದ ನಾನು ಮತ್ತೊಂದು ಕಡೆ. ಇವೆರಡರಲ್ಲಿ ನಿನಗೆ ಯಾವುದು ಬೇಕು ಪಾರ್ಥ? ಯದುಕುಲ ಚೂಡಾಮಣಿ, ನಾನು ನಿನ್ನನ್ನೇ ಹೊಂದಿದೆನು ದೇವ. ತಥಾ ನಿರಾಯುಧನು ನಿರಸ್ತ್ರನು ಕೃಷ್ಣನಿಂದಾಗುವ ಕಾರ್ಯವಾದರೂ ತಾನೇನು? ಕೃಷ್ಣ, ದುರ್ಯೋಧನ, ಪಾಂಡವರ ರಕ್ಷಣಾ ಭಾರವನ್ನು ನೀನೇ ವಹಿಸಿಕೋ. ಗುರುಬಲರಾಮ, ಯಾದವ ಅಕ್ಷೋಣಿ ಸೈನ್ಯವೇ ಮಾತ್ರ ನನ್ನ ಪಕ್ಷಕ್ಕೆ ಬರಲಿ. ದುರ್ಯೋಧನ, ನಿನ್ನ ಪರಾಕ್ರಮಕ್ಕೆ ತಕ್ಕದ್ದನ್ನೇ ಕೇಳಿಕೊಂಡಿರುವೆ. ನಡೆ, ನಾನು ಸೈನ್ಯಕ್ಕೆ ಆಜ್ಞೆ ಮಾಡುವೆನು. ಬಲೆ
ಬಲೆ ಕಪಟ ನಾಟಕ ಸೂತ್ರಧಾರಿ ಕಣ್ಸನ್ನೆಯಿಂದ ಭಕ್ತರನ್ನೆಚ್ಚರಿಸುವ ಈ ನಿನ್ನ ಮಾಯಾ ನಾಟಕವನ್ನು ನಾನೇನು ಹರಿಯದವನೆಂದು ಭಾವಿಸಿದೆಯ ಕೃಷ್ಣ? ಬಳಿರೇ ಏನಿದು ಕಣ್ಸನ್ನೆಯ ಕಪಟ ಮೋಸ? ಕೃಷ್ಣ ದುರ್ಯೋಧನ, ಪರಮಾತ್ಮ, ಬಳಿರೇ ಏನಿದು ಕಣ್ಸನ್ನೆಯ ಕಪಟ ಮೋಸ? ಭರತ ಕಂಡ ಸ್ವತಂತ್ರ ರಾಯ ಅಮರ ಶತ್ರುದಾಹ ಪ್ರಚಂಡ ರಕ್ತ ಕೋಡಿಯ ಹರಿಸಿ ಮೃತ್ಯುತಾಂಡವ ಅಖಂಡ ಪ್ರಳಯ ಸಿಂಹರಾದ ಧರಣಿ ಸಾಹಸ ಚತುರ ಈ ಕೌರವೇಶ್ವರ ರಾಜಧರ್ಮ ಕಳಂಕವನು ಸಹಿಸಲಾರ ರಣದೋಳ್ ಆಯುಧವಂ ಧರಿಸದಿರೇ ಇಷ್ಟ ರಣದ ಆಯುಧವಂ ಧರಿಸದಿರೆ ಪಾಂಡವರದೆಂತು ಪಾಲಿಪಯೋ ನೋಡುವೆನು ನಿನ್ನ ಪಂಥ ತಂತ್ರ ನಿಪುಣ ಅವತಾರ ಪುರುಷ ಮುಕುಂದ ಕೃಷ್ಣ, ದುರ್ಯೋಧನ, ನೀನು ಬಲ ಕಪಟಿ, ನೀನು ಬಲ ಪಕ್ಷಪಾತಿ. ಪಾಂಡವರೆಂದರೆ ನಿನಗೆ ಬಲು ಮಮತೆ. ಅದರಲ್ಲಿ ಈ ಪಾರ್ಥನಾದರೂ ನಿನ್ನ ಪ್ರಾಣಸಖ. ಹೇಗಿರುವಾಗ ನಾವು ನಿಮ್ಮೊಡನೆ ಬೆರೆಯಲು ಬಂದರೆ ಸಾಧ್ಯವೇ? ಅದು ಸಾಧ್ಯವಿಲ್ಲ. ಆದರೂ ಬಾಧಕವಿಲ್ಲ. ಆದರೆ ಒಂದು ವಿಚಾರ, ಏನದು? ಯುದ್ಧ ರಂಗದಲ್ಲಿ ಆಯುಧಗಳನ್ನು ಹಿಡಿದು ಯಾರ ಪಕ್ಷವಾಗಿಯೂ ಕಾದಾಡುವುದಿಲ್ಲ ಎಂದು ವಚನ ಕೊಟ್ಟಿರುವೆ. ವಚನ ಭ್ರಷ್ಟನಾದಿಯೇ ಜೋಕೆ, ಮುಂದೆ ಸಮಾರಂಗಣದಲ್ಲಿ ಸಂಧಿಸೋಣ. ಆಗ ತೋರುವೆ ಈ ನಿನ್ನ ಭಕ್ತರ ಏನು ವರ್ಷವಣಿ ಸೈನ್ಯದ ಬಲವನ್ನ. ದುರ್ಯೋಧನ, ಅದು ಮುಂದೆ ತಾನೇ ಗೊತ್ತಾಗುವುದು. ನಡೆ ನಡೆ ಭಾವ. ಕೃಷ್ಣ, ಬರುತ್ತೇನೆ. ಅರ್ಜುನ, ಸಿಗುತ್ತೇನೆ. ಈಗಲೀಗ ನನ್ನ ಪ್ರಯತ್ನವು ಸಾರ್ಥಕವಾಯಿತು. ವಿಜಯಲಕ್ಷ್ಮಿಯು ನಮ್ಮ ಕೈ ಸೇರಿದಂತೆಯೇ ಸರಿ. ಆರ್ಯವರ್ತದ ಯೋಗಶೇಷನಾದ ಭಗವಾನ್ ವಾಸುದೇವನು ನನ್ನ ರಥದ ಸಾರಥಿಯಾಗಲು ಸಮ್ಮತಿಸಿದನು. ನನ್ನ ದ್ವಾರಕಿ ಯಾತ್ರೆಯು ಸಾರ್ಥಕವಾಯಿತು. ಅರ್ಜುನ, ಪರಮಾತ್ಮ, ಎಂತಹ ಕಾರ್ಯವನ್ನು ಮಾಡಿದೆ? ಆ ಕಾರ್ಯವನ್ನು ಮಾಡಿದವನು ನಾನಲ್ಲ, ಆ ದುರ್ಯೋಧನ. ಸ್ವಹಸ್ತದಿಂದ ಪರಾಜಯಕ್ಕೆ ಆಹ್ವಾನವನ್ನು ಕೊಟ್ಟು ಬರಿಗೈಯಲ್ಲಿರುವ ನನ್ನನ್ನು ನಂಬಿ ಕೆಟ್ಟೆಯಲ್ಲೋ ಪಾರ್ಥ. ಪರಮಾತ್ಮ, ನಾನು ಜಯವನ್ನು ಬಯಸಿ ಇಲ್ಲಿಗೆ ಬಂದವನಲ್ಲ. ನನಗೆ ಬೇಕಾದದ್ದು ನೀನು. ನಿನ್ನನ್ನು ಹೊಂದಿದೆನೋ ದೇವ. ಕೇಶವ ನಿನ್ನಯ ಕರುಣವ ಪಾರ್ಥ, ಪರಮಾತ್ಮ, ಮಾತಾಡ್ಸು. ಕೇಶವ ನಿನ್ನಯ ಕರುಣವ ಸ್ನೇಹಿತನೊಳಿರೆ ಎನಗ ಭಜಯ ಉಂಟೆ ಕೃಷ್ಣ.
ಪರಮಾತ್ಮ, ನೀ ನನಗೆ ಸಾರಥಿ ರೂಪವಂ ಧರಿಸುತ್ತೆ, ನೀ ನನಗೆ ಸಾರಥಿ ರೂಪವಂ ಧರಿಸುತ್ತೆ, ನನಗೆ ಸಾರಥಿ ರೂಪವಂ ಧರಿಸುತ್ತೆ, ಬಂದು ಪರಿಪಾಲಿಸೋ ಕೃಷ್ಣ, ವಾಸುದೇವ, ಯುದ್ಧದಲ್ಲಿ ನೀನು ನನ್ನ ರಥದ ಸಾರಥಿಯಾಗು, ನಿರ್ಗತಿಕರಿಗೂ ವ್ರತಭ್ರಷ್ಟರಿಗೂ ಮಾರ್ಗದರ್ಶಕನಾದ ನೀನು ನನ್ನ ರಥದ ಮಾರ್ಗವನ್ನು ನೇಮಿಸು, ನನಗೊಂದು ಗತಿಯನ್ನೂ ತೋರು ದೇವ. ನಿನ್ನ ವರದ ಹಸ್ತವು ನನ್ನ ರಥಶುಗಳ ಕಡಿವಾಣವನ್ನು ಹಿಡಿಯಲಿ, ಆಗ ನಾನು ನೋಡುವನು, ಶತ್ರುಗಳು ನೋಡುವರು. ಶತ್ರುಗಳೇಕೆ, ಜಗತ್ತೇ ನೋಡುವುದು. ಸೃಷ್ಟಿಕರ್ತನ ಕೈಯಲ್ಲಿ ಶಾಸನ ದಂಡವು ನಲಿಯುವುದನ್ನ, ನೀತಿಯ ಪಕ್ಷದಲ್ಲಿ ಮಾನವ ಜೀವನದ ವಿಶ್ರಾಂತಿಯನ್ನ, ಧರ್ಮದ ತಿರುಪಟದಲ್ಲಿ ಪುಣ್ಯವು ಪ್ರತಿಷ್ಠಿತವಾಗುವುದನ್ನ. ಅರ್ಜುನ, ಅಂತೂ ನಿನ್ನ ಒಳ್ಳೆಯ ಮಾತಿನಿಂದಲೇ ನೀನು ನನ್ನನ್ನು ನಿನ್ನ ರಥದ ಸಾರಥಿಯನ್ನಾಗಿ ಮಾಡಿಕೊಂಡೆ. ಓಹೋ, ಭಕ್ತರ ಇಚ್ಛೆಯಂತೆ ನಡೆಯುವುದೇ ನನ್ನ ಮುಖ್ಯ ಉದ್ದೇಶ. ಪರಮಾತ್ಮ, ನಾನು ನಿನ್ನಲ್ಲಿ ಇಂದ್ರಜಾಲವೇಕೇ ದೇವ? ಮಾಧವ ನಿನ್ನಯ ದಯದಿ, ಮಾಧವ ನಿನ್ನಯ ದಯದಿ, ಒಂದುವೆ ನಾಂ ಜಯವ ಭಯವಿಲ್ಲದ ಜಗದೇ. ಪರಮಾತ್ಮ, ಅರ್ಜುನ, ಒಂದುವೆ ನಾಂ ಜಯವ ಭಯವಿಲ್ಲದ ಜಗದೇ, ಮುರಹರಿ ನೀನ್ಯಯ ಒಲುಮೆಯ ಬಾಲದಿ, ಮುರಹರಿ ನೀನ್ಯಯ ಒಲುಮೆಯ ಬಾಲದಿ, ಮಾಧವ ನಿನ್ನಯ ದಯದಿ, ಮಾಧವ ನಿನ್ನಯ ದಯದಿ. ಕಾತುರ ವೇದ ಕೋ ವಿಜಯ ಜಯ, ಕಾತುರ ವೇದ ಕೋ ವಿಜಯ, ಕರದೊಳು ಗಾಳಿವ ತಿಳಿದಿದೆಯೋ ದೃಢದೆ. ಪರಮಾತ್ಮ, ಕರದೊಳು ಗಾಳಿವ ತಿಳಿದಿದೆಯೋ ದೃಢದೆ, ಎದೆಗೆಡದಿರು ಜೋಕೆ ಕಡುದಿರಲಿ ನೆನೆಸೆ. ಅರ್ಥ? ಪರಮಾತ್ಮ, ಎದೆಗೆಡದಿರು ಜೋಕೆ ಕಡುದಿರಲಿ ನೆನೆಸೆ, ಕಹತುರ ವೇದ ವಿಜಯ ವಿಜಯ, ಕಹತುರ ವೇದ ವಿಜಯ. ವಿಜಯಕ್ಕೆ ಕಾರಣ ಕೃಷ್ಣ, ಕೃಷ್ಣ, ಕೃಷ್ಣ. ವಿಜಯಕ್ಕೆ ಕಾರಣ ಕರ್ತನು ನೀನೆ, ವಿಜಯಕ್ಕೆ ಕಾರಣ ಕರ್ತನು ನೀನೆ,
ಸಾಹಸ ನಿನ್ನದು ಸಾಧಿಸುವವ ನಾನು, ಸಾಹಸ ನಿನ್ನದು ಸಾಧಿಸುವವ ನಾನು, ಮಾಧವ ನಿನ್ನಯ ದಯದಿ, ಮಾಧವ ನಿನ್ನಯ ದಯದಿ. ಪಾರ್ಥ ನಿನ್ನಯ ಹಿತವಾ ಸತತವೋ ನಾ ಬಯಸಿ. ಪರಮಾತ್ಮ ಪಾರ್ಥ ನಿನ್ನಯ ಹಿತವಾ ಸತತವೋ ನಾ ಬಯಸಿ, ಅನವರತವೋ ನಿನ್ನ ಬಿಡದಲೆ ಪೊರೆವೆ. ಅನವರತವು ನಿನ್ನ ಬಿಡದಲೆ ಪೊರೆವೆ, ಮನದನೋ ಮಾನವ ಪಾರ್ಥ ಪಾರ್ಥ ವಿಜಯ ಪಾರ್ಥ ಪಾರ್ಥ ಪಾರ್ಥ. ಪರಮಾತ್ಮ ವಿಜಯಕ್ಕೆ ಕಾರಣ ಕರ್ತನು ನೀನೆ, ಮನದನು ಮಾನವ ಬಿಡು ಬಿಡು ಪ್ರಿಯ ಸಖ, ಮನದನು ಮಾನವ ಬಿಡು ಬಿಡು ಪ್ರಿಯ ಸಖ, ಮನದನು ಮಾನವ ಬಿಡು ಬಿಡು ಪ್ರಿಯ ಸಖ. ಮನದನು ಮಾನವ ಬಿಡು ಬಿಡು ಪ್ರಿಯ ಸಖ, ಸಾಧಿಸು ಕಾರ್ಯವ ಭಯವೇತಗೆ ಗಿನ್ನೋ, ಸಾಧಿಸು ಕಾರ್ಯವ ಭಯವೇತಗೆ ಗಿನ್ನೋ, ಸಾಧಿಸು ಕಾರ್ಯವ ಭಯವೇತಗೆ ಗಿನ್ನೋ, ಕಹತುರ ವೇತಕ ವಿಜಯ ವಿಜಯ, ಕಹತುರ ವೇತಕ ವಿಜಯ ವಿಜಯ. ಕೃಷ್ಣ ವಿಜಯ ಫಲಿಸಿತು ಎನ್ನ ಕಾರ್ಯವು ಬಲವಿರೋಧಿಗಳದರನ ಸೈನ್ಯ, ಫಲಿಸಿತು ಎನ್ನ ಕಾರ್ಯವು ವೀರಭಟ ಅಕ್ಕನಿಯ ದಾರುಣಿಯಳಾರು ಸರಿ, ವೀರಭಟ ಅಕ್ಕನಿಯ ದಾರುಣಿಯಳಾರು ಸರಿ, ಹರಿಕೊಳ್ಳರಿ ಪುಗಳಾಗಿದೆ ಚಲ್ಲತೆ, ಹರಿಕೊಳ್ಳರಿ ಪುಗಳಾಗಿದೆ ಚಲ್ಲತೆ, ಫಲಿಸಿತು ಎನ್ನ ಕಾರ್ಯವು ಬಲವಿರೋಧಿಗಳದರನ ಸೈನ್ಯದಲ್ಲಿ, ಫಲಿಸಿತು ಎನ್ನ ಕಾರ್ಯವು. ಪುಣ್ಯರಾದ ಪಾಂಡವರ ಗಂಡು ಸೈನ್ಯನ, ಪುಣ್ಯರಾದ ಪಾಂಡವರ ಗಂಡು ಸೈನ್ಯನ, ಮಂಡಲವು ಪುಣ್ಯರು ಗಂಡು ಸೈನ್ಯನ, ಮಂಡಲ ಭೂಮಂಡಲದ ಕಂಡು ಇಡುವೆ ನನ್ನ, ಫಲಿಸಿತು ಎನ್ನ ಕಾರ್ಯವು ಬಲವಿರೋಧಿಗಳದರನ ಸೈನ್ಯ, ಫಲಿಸಿತು ಎನ್ನ ಕಾರ್ಯವು, ಫಲಿಸಿತು ಎನ್ನ ಕಾರ್ಯವು, ಹರಿಸಿತು ಎನ್ನ ಕಾರ್ಯವು. ದಾರುಣಿಯಳಾರು ಸರಿ, ವೀರಭಟ ಹಚ್ಚುಡಿಯು ದಾರುಣಿಯಳಾರು ಹರಿಕೊಳ್ಳರಿ ಪುಗಳಾಗಿದೆ ಚಲ್ಲದೆ, ಹರಿಕೊಳ್ಳರಿ ಪುಗಳಾಗಿದೆ ಚಲ್ಲದೆ, ಫಲಿಸಿತು ಎನ್ನ ಕಾರ್ಯವು
ಮನವಿಲ್ಲೋದಿಗಲದರನ ಸೈನ್ಯದಿ ಬಲಿಸಿ